Welcome to Jungle Book, which is the nearest resort for the mind-blowing falls Dudhsagar. The reason why you need to choose this resort is because one is the nearest to the falls and very cheapest. They have charged only 2000 rupees per couple even in the peak season, which is as equal as you get only the rooms in the Goa beaches. This is the only cheapest resort you will get in entire Goa. If you are the lover of the nature, then this place is only for you. The main purpose of this resort is trekking to Dudhsagar. Once you come back after trekking 9 km to the Dudhsagar, definitely you need a hot boiling water for shower to rejuvenate. This is an amazing concept has been created by a resort. The rooms are built in a very natural way. As the name suggests, it's a jungle book, so you will have the experience of jungle. And it is available according to your needs. 2 people, 3 people or 5 people can stay in the cottages. Nevertheless, you also have the tenting experience in the resort. And here you go. So at the edge of the resort, you will find a beautiful flowing river which is attached to the resort. What more you need? Am I right? ಸೊ ನೀವು ದೂದ್ಸಾಗರ್ ಹೋಗ್ಬೇಕಂದ್ರೆ ದಿಸ್ ಈಸ್ ಒನ್ ಆಫ್ ದ ಕ್ಲೋಸೆಸ್ಟ್ ರೆಸಾರ್ಟ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಸ್ಟೇ ಆಗಿ ಆ್ಯಂಡ್ ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಿಗ್ಗೆ 7 ಗಂಟೆಗೆ ಇಲ್ಲಿಂದ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತಾರೆ ಆ್ಯಂಡ್ ಸಾಯಂಕಾಲ 5:30ಗೆ ಮತ್ತೆ ರಿಟರ್ನ್ ಬರ್ಬೋದು. ಆ್ಯಂಡ್ ಬಿಸಿನೀರು ತೋರಿಸಿದ್ನಲ್ಲ, ಸೊ ಬಿಸಿನೀರು ವ್ಯವಸ್ಥೆ ಕೂಡ ಇಲ್ಲಿದೆ. ಸೊ ಸುಮಾರಷ್ಟು ಕಾಟೇಜ್ಗಳು ಇಲ್ಲಿದೆ. ಐ ಥಿಂಕ್ ಮೋರ್ ದೆನ್ 50-60 ಹಟ್ಸ್ ಇಲ್ಲಿ ಇರ್ಬೋದು ಅನ್ಕೋತೀನಿ. ಸೊ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ನಮಗೆ ಸಿಕ್ಕಿರುವಂತಹ ಕಾಟೇಜ್ ಇದು ರೂಮ್ ನಂಬರ್ 142. ಸ್ಲೋಮೋ ಫಾಸ್ಟ್ಮೋ ಎಲ್ಲ ಕೂಡ ತೆಗಿಬೋದು ಸ್ನೇಹಿತರೆ ಇಲ್ಲಿ. ಆ್ಯಂಡ್ ಗೋವಾ ಬಂದರೆ ನಾವು ಬೀಚಿಗೆ ಹೋಗಲ್ಲ, ದೇವಸ್ಥಾನಗಳಿಗೆ ಬರ್ತೀವಿ. ಅದು ಇಂತಹ ಬ್ಯೂಟಿಫುಲ್ ಡಿವೈನ್ ಡೆಸ್ಟಿನೇಷನ್ಗೆ ಖಂಡಿತ ಬರಬೇಕು ಸ್ನೇಹಿತರೆ. ಒಂದು ಪಾಸಿಟಿವ್ ವೈಬ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇದು ಎಲ್ಲಿದೆ ಅನ್ನೋದಕ್ಕೆ ಈ ವಿಡಿಯೋನ ಎಂಟೈರ್ ಆಗಿ ನೋಡಿ. What else you can do in Collem? Is that the only Dudhsagar? No. If you are willing to explore, there are a lot of blissful places are there, but you need to go and explore the divine destinations like Mahavir, Tambdi surla. ಪ್ಲೇಸು. ಸೊ ಒಳಗೆ ಬರ್ತಿದ್ದಂಗೆ ಫಸ್ಟ್ ಸಿಗೋದು ನಮಗೆ ಫಾಲ್ಸು. ನೋಡ್ಬೋದು ಹೇಗಿದೆ. ಸೊ ಇದೊಂದು ಫಾಲ್ಸ್ ಇದೆ, ಸ್ಮಾಲ್ ಫಾಲ್ಸ್. ಹಿಡನ್ ಡೆಸ್ಟಿನೇಷನ್. ಬ್ಯೂಟಿಫುಲ್ ಪ್ಲೇಸ್ ಸ್ನೇಹಿತರೆ. ಬ್ಯೂಟಿಫುಲ್. ಐ ಥಿಂಕ್ ಇದನ್ನು ನೋಡ್ತಾ ಇದ್ದರೆ ತುಂಬ ವರ್ಷದ ಹಳೆಯ ಒಂದು ದೇವಸ್ಥಾನ. ಬ್ಯೂಟಿಫುಲ್ ಪ್ಲೇಸ್.
ಒಂದು ಪಾಸಿಟಿವ್ ವೈಬ್ಸ್ ಇಲ್ಲಿ ಸಿಗುತ್ತೆ ಸ್ನೇಹಿತರೆ. ಖಂಡಿತ ಮಿಸ್ ಮಾಡಬೇಡಿ ಈ ಪ್ಲೇಸ್ನ ಮಾತ್ರ. ಫೋಟೋಶೂಟ್ಗೆ ಕೂಡ ತುಂಬ ಚೆನ್ನಾಗಿರುವಂತಹ ಜಾಗ. ಸೊ ಇಲ್ಲಿ ನೋಡ್ಬೋದು ಬೋರ್ಡ್ ಹಾಕಿದ್ದಾರೆ, ದಿಸ್ ಈಸ್ ಬಿಲ್ಟ್ ಆನ್ 1958. ಆದರೂ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಈ ಪ್ಲೇಸಲ್ಲಿ? ಈ ಪ್ಲೇಸಲ್ಲಿ ನೇಚರ್ನ ನೀವು ನೇಚರ್ ಲವರ್ಸ್ ಆಗಿದ್ದಾದರೆ ಸೊ ಈ ಪ್ಲೇಸ್ ನಿಮಗೆ ಹೇಳಿ ಮಾಡಿಸಿದೆ ಹೇಳ್ಬೋದು. ನಿಜ. ಕಾಡಿನ ಮಧ್ಯೆ ಎಸ್, ಒಂದು ಹಳೆಯ ಕಾಲದ ರಾಮಾಯಣ ಮಹಾಭಾರತ ಕಾಲದಲ್ಲಿ ಕಟ್ಟಿರುವಂಥದ್ದು ದೇವಸ್ಥಾನ, ಅದರದ ಅದ್ಭುತ ಶಿಲೆಗಳು. ನೀವು ಈ ಪ್ರೇಮಿಗಳಾಗಿದ್ದರೆ, ಕಲ್ಲು ಶಿಲ್ಪಿಗಳ ಪ್ರೇಮಿಗಳಾಗಿದ್ದರೆ ಸೊ ಇದನ್ನು ಕೂಡ ಎಂಜಾಯ್ ಮಾಡೋದು, ಜೊತೆಗೆ ನೇಚರ್ ಕೂಡ ಎಂಜಾಯ್ ಮಾಡ್ಬೋದು. ರಿವರ್ ಇದೆ, ರಿವರ್ ಹತ್ರ ನೀವು ಟೈಮ್ನ ಸ್ಪೆಂಡ್ ಮಾಡ್ಬೋದು ಫ್ಯಾಮಿಲಿ ಒಟ್ಟಿಗೆ. ಗೋವಾದಲ್ಲಿ ನೀವು ಫ್ಯಾಮಿಲಿ ಜೊತೆಗೆ ಬಂದು ಟೈಮ್ನ ಸ್ಪೆಂಡ್ ಮಾಡಲಿಕ್ಕೆ ಇದೊಂದು ಹೇಳಿ ಮಾಡಿಸಿದ ಜಾಗ ಅಂತ ಹೇಳಿ. ಇದು ನೋಡ್ತಾ ಇದ್ರೆ ಒಂದು ಎಷ್ಟು ವರ್ಷದ ಹಿಂದಿದೆ ಅಂತ ಅನ್ಸುತ್ತೆ ನಿಮಗೆ? ಸುಮಾರು 100 ವರ್ಷ 200 ವರ್ಷ ಹೆಚ್ಚು ಅನ್ಸುತ್ತೆ. 100ಕ್ಕಿಂತ ಹೆಚ್ಚು ವರ್ಷ ಆಗಿರುತ್ತೆ ಈ ದೇವಸ್ಥಾನ. ಈ ಕಾಲದಲ್ಲಿ ಅದೇ ಅಂತ ಕಟ್ಲಿಕ್ಕೆ ಆಗ್ತದೆ. ಪೂರ್ತಿ ಕಲ್ಲಿನ ದೇವಾಲಯ ಅದು, ಟಾಪ್ ಟು ಬಾಟಮ್. ದೇವಸ್ಥಾನ, ಅದರ ಹಿಂದಿರುವ ಪರ್ವತಗಳ ಸಾಲುಗಳು, ಐ ಥಿಂಕ್ ಮನುಷ್ಯನ ಜನ್ಮ ಸಾರ್ಥಕ ಅನಿಸುತ್ತೆ ಇಂತಹ ಜಾಗಕ್ಕೆ ಬಂದಾಗ. ದಿಸ್ ಈಸ್ ದ ಹೆವನ್.